ಮಿಸ್ಟರ್ XP ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, 3D ಪ್ರಿಂಟರ್. 3D ಪ್ರಿಂಟರ್ ಅಂತ ಏನ್ ಹೇಳಿದ್ರೆ ನೋಡಿ, ಇದೆ ನಮ್ಮ ಹಿಂದ್ಗಡೆ ಇದೆ ನೋಡಿ, ಇದೆ 3D ಪ್ರಿಂಟರ್. ಸೊ ಇದನ್ನು ಏನಕ್ಕೆ ಯೂಸ್ ಮಾಡ್ತಾ ಅಂತ ಹೇಳಿದ್ರೆ, ನಮ್ಗೆ ಲಿಮಿಟೆಡ್ ಆಗಿರುವಂತ ಕೆಲವೊಂದು ಕಾಂಪೋನೆಂಟ್ ಗಳನ್ನ ರೆಡಿ ಮಾಡ್ಲಿಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಇದರಲ್ಲಿ ನನ್ನ ಹತ್ರ ಇರುವಂತದ್ದು 3D ಪ್ರಿಂಟರ್ ಎಂಡರ್ 3 ಕ್ರಿಯಾಲಿಟಿ ಅವರದ್ದು. ಆಲ್ಮೋಸ್ಟ್ 2.5 ವರ್ಷ ಆಯ್ತು. ಅದಕ್ಕೆ ತುಂಬಾ ದಿವಸದಿಂದ ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಒಂದು ಟ್ರೈ ಮಾಡ್ತಾ ಇದ್ದೆ, ಮತ್ತೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಇದಕ್ಕೆ ಏನ್ ಬೇಕಾಗಿದೆ ಅಂತ ಮೇನ್ ನಾವು ಒಂದು ಡಿಸೈನ್ ಮಾಡೋದಂದ್ರೆ, ನಾವು ಲ್ಯಾಪ್ಟಾಪ್ ಅಲ್ಲಿ ಡಿಸೈನ್ ಟೂಲ್ ಬರುತ್ತೆ, ಆ ಡಿಸೈನಿಂಗ್ ಮಾಡಿ ಡಿಸೈನ್ ಮಾಡಿದ ನಂತರ ಅದನ್ನು ಈ ಮಿಷಿನ್ಗೆ ಪ್ಲೇಸ್ ಮಾಡಿದಾಗ ಆಟೋಮೆಟಿಕ್ ಆಗಿ ಅದು ಆಸ್ ಪರ್ ಅದರ ಡೈರೆಕ್ಷನ್ ಪ್ರಕಾರ ಹೋಗಿ ಅದು ಕನ್ಸ್ಟ್ರಕ್ಟ್ ಮಾಡ್ಕೊಂಡು ಬರ್ತದೆ. ಇದು ಮೇನ್ ಅಂತ ಹೇಳಿದ್ರೆ ಮನೆ ಕಟ್ಟಿದಾಗೆ ಮನೆಗೆ ಅದು ನೀವು ಏನು ಡಿಸೈನ್ ಕೊಡ್ತೀರಾ ಆ ಡಿಸೈನ್ ಅದು ಮಾಡಿಕೊಂಡು ಬರ್ತದೆ. ಸೊ ಇದ್ರ ಬಗ್ಗೆ ಬ್ರೀಫ್ ಆಗಿ ತಿಳಿಯ ಹೋಗೋಣ. ಲೆಟ್ಸ್ ಬಿಗಿನ್. ಪ್ರಿಂಟರ್ದು ಬೇಸಿಕ್ಸ್ ನಾನು ಹೇಳಿಕೊಡ್ತೇನೆ ನೋಡಿ. ನಾರ್ಮಲ್ 3D ಅಂದ್ರೆ 3 ಡೈಮೆನ್ಷನ್ ಅಂತ ಹೇಳಿದ್ರೆ ನೋಡಿ, ಒಂದು ಎಕ್ಸ್ ಆಕ್ಸಿಸ್ ರನ್ ಆಗ್ತದೆ ಇದರಲ್ಲಿ. ಇದು Y ಆಕ್ಸಿಸ್ ಅಕ್ಷ ಅಂತ ಹೇಳ್ತಾರೆ. ಇದು Z ಆಕ್ಸಿಸ್ ನೋಡಿ ಕೆಳಗೆ ಹೋಗ್ತಾ ಉಂಟು. ಸೊ ಇದು 3 ಆಕ್ಸಿಸ್ ಇಂದ ಮಿಷಿನ್ ರನ್ ಆಗೋದು. ಇದು ಫಿಲಮೆಂಟ್ ಅಂದ್ರೆ ಮೆಟೀರಿಯಲ್ ನಮ್ಮ ದಾರ ತರ ಇರ್ತದೆ. ಇದರದ್ದು 1.75 ಥಿಕ್ನೆಸ್ ಇದರದ್ದು. ಏನಂತ ಹೇಳಿದ್ರೆ, ಈ ಪೈಪಿನಿಂದ ಮುಖಾಂತರವಾಗಿ ಇಲ್ಲಿಗೆ ಬಂದು ಇಲ್ಲಿ ಒಂದು ನಾಸಲ್ ಇರ್ತದೆ. ನಾಸಲ್ ಅಂತ ಹೇಳಿದ್ರೆ ಈ ನಮ್ಮ ಸ್ಪ್ರೇ ಮಾಡಿದಾಗೆ ಆ ತರ ಮಿಡ್ಲಲ್ಲಿ ಒಂದು ಕಾಯಿಲ್ ಅಂದ್ರೆ ಹೀಟಿಂಗ್ ಕಾಯಿಲ್ ಇರ್ತದೆ. ಅದರ ಥ್ರೂ ಮೆಲ್ಟ್ ಆಗಿ ನಂತರ ಈ ಅಡಿಯಲ್ಲಿ ನಾಸಲ್ ಕಾಣ್ತಾ ಇದೆ ನೋಡಿ, ಇಲ್ಲಿ ನಾಸಲ್ ಇದರ ಮುಖಾಂತರ ಅದು ಈ ನಾಸಲ್ ನಿಂದ ಆ ಮೆಟೀರಿಯಲ್ ಫ್ಲೋ ಆಗ್ತದೆ. ಫ್ಲೋ ಆಗಿ ಈ ನೋಡಿ ಈ ಪ್ರಿಂಟ್ ಬೆಡ್ ಇದೆಯಲ್ಲ, ಇದರಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಬರ್ತದೆ. ಸೊ ಮೆಟೀರಿಯಲ್ ದೂಡಬೇಕಂತ ಹೇಳಿದ್ರೆ ಇಲ್ಲಿ ಒಂದು ಎಕ್ಸ್ಟ್ರೂಡರ್ ಅಂತ ಇದೆ ನೋಡಿ. ಇದು ಏನ್ ಮಾಡ್ತಾ ಇದೆ, ಇಲ್ಲಿ ನೋಡಿ, ಇದೆಯಲ್ಲ, ಇಲ್ಲಿ ಇದೆಯಲ್ಲ, ಇದು ರೋಲ್ ಪುಷ್ ಮಾಡ್ತಾ ಇರ್ತದೆ. ಪುಷ್ ಮಾಡಿ ಮೆಟಲ್ ಇದು ನಾರ್ಮಲ್ ಐಸ್ ಕ್ರೀಮ್ ಮೊದಲು ಐಸ್ ಕ್ರೀಮ್ ಸಾಫ್ಟಿ ಎಲ್ಲ ಬರ್ತಾ ಇತ್ತಲ್ಲ, ಕೋನ್ ಐಸ್ ಕ್ರೀಮ್. ಸೊ ಅದೇ ತರ ಇದು ಇಲ್ಲಿಂದ ಕನ್ಸ್ಟ್ರಕ್ಟ್ ಮಾಡ್ಕೊಂಡು ಬರ್ತದೆ. ಮೊದಲು ನಾವು ಇದರಲ್ಲಿ ಫಸ್ಟ್ ನಾವು ಮಾಡೆಲಿಂಗ್ ಮಾಡೋದನ್ನು ಓಪನ್ ಮಾಡಬೇಕು. ಆಲ್ರೆಡಿ ನಾನು ಮಾಡೆಲ್ ರೆಡಿ ಮಾಡಿಟ್ಟಿದ್ದೇನೆ. ಈ ಫೈಲನ್ನು ನೋಡಿ, ಈಗ ಕ್ರೂಟ್ ಅಂತ ಫೈಲ್ ಇದೆ. ಇದು ನಾನು ಅಲ್ಟಿಮೇಟ್ ಕರ್ಕರ್ ಅಂದ್ರೆ ಸ್ಲೈಸಿಂಗ್ ಸಾಫ್ಟ್ವೇರ್ ಅಂದ್ರೆ
ಈಗ 3D ಪ್ರಿಂಟರ್ಗೆ ಹಾಕುವ ಮುಂಚೆ ನಾವು ಇದರಲ್ಲಿ ಸಿಮ್ಯುಲೇಷನ್ ನೋಡಬೇಕಾಗ್ತದೆ. ಇದರ ಹೆಸರು ಅಲ್ಟಿಮೇಕರ್ ಕ್ಯೂರಾ ಅಂತ ಹೇಳಿ. ಇದು ಫ್ರೀವೇರ್ ನೋಡಿ. ಇದು ಆಲ್ಮೋಸ್ಟ್ ನಿಮಗೆ ಕಾಣ್ತದೆ ಗ್ರೂಟ್ ಈ ಥರದ ಚಿತ್ರ. ಇದರಲ್ಲಿ ನಿಮಗೆ ಇದರ ಸೈಜ್ ಸೆಲೆಕ್ಟ್ ಮಾಡಿ ದೊಡ್ಡದು ಚಿಕ್ಕದು ಎಲ್ಲ ಮಾಡ್ಬೋದು. ತೋರಿಸ್ತೇನೆ. ಚಿಕ್ಕ ಸಹ ಮಾಡ್ಬೋದು. ಪರ್ಸೆಂಟೇಜ್ ಮೇಲೆ ಇಟ್ಟು ಮಾಡ್ಬೋದು. ಪರ್ಸೆಂಟೇಜ್ ನಂತರ 100% ಇಟ್ಟಿದ್ದೇನೆ. 100%. ಮತ್ತೆ ಇದು ಕ್ವಾಲಿಟಿ ಅಂದರೆ ಎಷ್ಟು ಒಂದು ಕನ್ಸ್ಟ್ರಕ್ಟ್ ಆಗುವಾಗ ನೀವು ಇಟ್ಟಿಗೆ ಒಂದೊಂದು ಇಟ್ಟಿಗೆದು ಹೈಟ್ ಇಡ್ತೀರಲ್ಲ, ಅದೇ ರೀತಿ ಅದರಲ್ಲಿ ಯಾವ ಲೇಯರ್ ಅಂತ ಆ ಥರ ಇದೆ. ಸೆಟ್ಟಿಂಗ್ಸ್ ಎಲ್ಲ ಇರುತ್ತದು ನೋಡಿ. ಇದು ಟೋಟಲ್ ಈ ಥರ ಡಿಸೈನ್ ಇದು. ಸೊ ಇದನ್ನ ನಂತರ ಸ್ಲೈಸ್ ಅಂತ ಮಾಡಬೇಕು. ಸ್ಲೈಸ್ ಅಂತ ಹೇಳಿದ್ರೆ ಇದು ನಾವು ಕೊಟ್ಟ ಪ್ಯಾರಾಮೀಟರ್ಗೆ ತಕ್ಕ ಅದೊಂದು ಪ್ರೋಗ್ರಾಮ್ ರೆಡಿ ಮಾಡ್ತದೆ ನೋಡಿ. ಸ್ಲೈಸಿಂಗ್ ಅಂತ ತೋರಿಸ್ತಾ ಇದೆ ಇಲ್ಲಿ. ಇವಾಗ ನೋಡಿ ಇಲ್ಲಿ ಈ ಮಾಡೆಲ್ ರೆಡಿ ಆಗ್ಲಿಕ್ಕೆ ಇಲ್ಲಿ ಅಪ್ರಾಕ್ಸಿಮೇಟ್ ಟೈಮ್ ತೋರಿಸಿ. ಇದು ಪರ್ಫೆಕ್ಟ್ ಆಗಿರೋದಿಲ್ಲ. 5 or 26 minutes ಅಂತ ಇದೆ. ಎಷ್ಟು ಗ್ರಾಮ್ ಮೆಟೀರಿಯಲ್, ಎಷ್ಟು ಮೀಟರ್ ಮೆಟೀರಿಯಲ್ ಹೋಗಿದೆ ಅಂತ ಇದು ತೋರಿಸ್ತದೆ. ಇದು ಅಪ್ರಾಕ್ಸಿಮೇಟ್ ಇದಕ್ಕಿಂತ ಜಾಸ್ತಿನೂ ಹೋಗ್ತದೆ. ನಂತರ ಇದನ್ನು ಮೆಮೊರಿ ಕಾರ್ಡ್ಗೆ ಸೇವ್ ಮಾಡಿ ನಂತರ ಮೆಷಿನಿಗೆ ಹಾಕಿಕೊಳ್ಳುವಂಥದ್ದು. ನೋಡಿ, ನಾನು ಈ ಮೆಮೊರಿ ಕಾರ್ಡಲ್ಲಿ ಸೇವ್ ಮಾಡಿದ್ದೇನೆ. ಇವಾಗ ಈ ಮೆಮೊರಿ ಕಾರ್ಡನ್ನು ನೋಡಿ, ಇಲ್ಲಿ ಮೆಷಿನ್ದೊಂದು ಪ್ರೊವಿಷನ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಇದರೊಳಗೆ ಹಾಕಬೇಕು. ಈಗ ಹಾಕಿ ಆಯಿತು. ಹಾಕಿ ಆದ ನಂತರ ಇದರ ಡಿಸ್ಪ್ಲೇ ಮೆನು ನೋಡಿ. ಪ್ರಿಪೇರ್ ಅಂದುಕೊಳ್ಳಿ ಅಲ್ಲಿ ಮೂವ್ ಆಕ್ಸೆಸ್ ಅಂದ್ರೆ ನಾವು ಇದ್ರದ್ದು ಒಂದೊಂದು ಆಕ್ಸೆಸ್ ನೋಡಿ. ಇದು ಇದರ ಎಕ್ಸ್ ಆಕ್ಸಿಸ್, ಮತ್ತೆ ಇದು ಇದರ ವೈ ಆಕ್ಸಿಸ್, ಮತ್ತೆ ಇದು ಝೆಡ್. ಇದು ಮೇಲೆ ಕೆಳಗೆ ಹೋಗ್ತದೆ. ಇದು ಟೋಟಲ್ ಕೆಳಗೆ ಮೇಲೆ ಕೆಳಗೆ ಹೋಗ್ತದೆ. ಸೊ ಇಲ್ಲಿ ನಾ ಹಾಕಿದ ಫೈಲನ್ನು ಮೆನುವಲ್ಲಿ ಹೋದ ನಂತರ ಪ್ರಿಂಟ್ ಫಾರ್ಮ್ TF ಅಂತ ಇದೆ. ಇವಾಗ ರಿಫ್ರೆಶ್ ಕೊಟ್ಟ ಕೂಡಲೇ ಏನು ಫೈಲ್ ಇದೆ ಅಂತ ತೋರಿಸ್ತದೆ. ಸೊ ನಾವು ಬೇಕಾದ ಫೈಲನ್ನು ಸೆಲೆಕ್ಟ್ ಮಾಡಿ ನಾವು ಕೊಟ್ಟ ಕೂಡಲೇ ಅದರ ವ್ಯಾಲ್ಯೂ ನೋಡಿ. ಇಲ್ಲಿ ಹೀಟ್ ಎಷ್ಟು ಇದ್ರ ಬೆಡ್ ಹೀಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವಾಗ ಸ್ಟಾರ್ಟ್ ಆದ ನಂತರ ಬೆಡ್ ಯಾಕೆ ಹೀಟ್ ಆಗ್ಬೇಕಂತ ಹೇಳಿದ್ರೆ, ನಿಮ್ಮ ಅದು ಪ್ಲಾಸ್ಟಿಕ್ ಇದು ಐಟಮ್ ಇದೆಯಲ್ಲ ಅದನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕು ಅಂತ ಒಂದು ರೀಸನ್ ಇಂದ ನನಗೆ. ನೋಡಿ, ಇದೆ ಬೇಬಿ ಗ್ರೂಟ್. ಈಗ ಇದು ಆಕ್ಚುಲಿ ನನ್ನ ಹಳೇದು. ಆಲ್ಮೋಸ್ಟ್ ನಾನು 1.5 years ಬ್ಯಾಕ್ ಇದನ್ನು ಮಾಡಿದ್ದೇನೆ. ಇದು ನನಗೆ ಟೋಟಲ್ ರೆಡಿ ಆಗಲಿಕ್ಕೆ ಆಲ್ಮೋಸ್ಟ್ ನಿಯರ್ಲಿ 12 ಗಂಟೆ ತಗೊಂಡಿದೆ. 12 ಗಂಟೆ ಜಾಸ್ತಿ ತಗೊಂಡಿದೆ. ಮಿಡ್ಡಲ್ಲಿ ನೋಡಿ ಕರೆಂಟ್ ಎಲ್ಲ ಹೋಗಿತ್ತು. ಕರೆಂಟ್ ಇದ್ದ ಕಾರಣ ಸೊ ಇದೆಲ್ಲ ಪಾರ್ಟಿಷನ್ ಲೈನ್ ಬಂದಿದೆ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ತುಂಬ ಚೆನ್ನಾಗಿ ಬಂದಿದೆ. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತದೆ ಮಾಡುವಾಗ. ನಿಮಗೆ ನಾನು ಅದು ವಿಡಿಯೋ ರನ್ ಮಾಡಿ ತೋರಿಸ್ತೇನೆ.
ಇದೆಲ್ಲ ನಾನು ಮಾಡಿರುವಂಥದ್ದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅಷ್ಟು ನೋಡಿ, ಇದೊಂದು ಶಾಫ್ಟ್. ಆಕ್ಚುಲಿ ಇದು ನನ್ನ ಫ್ರೆಂಡ್ ಒಬ್ಬರು ಅವ್ರಿಗೇನೋ ಒಂದು ಕ್ವಿಕ್ ಶಿಫ್ಟರ್ ಮಾಡ್ಬೇಕಂತ ಹೇಳಿದಕ್ಕೆ ಮಾಡಿದಂಥ ಡಿಸೈನ್ ಇದು. ಆಕ್ಚುಲಿ ಇದು ಆನ್ಲೈನ್ ಅವರ STL ಫೈಲ್ ಎಲ್ಲ ಅವರೇ ತಂದಿದ್ರು, ಕೊಟ್ಟು ಕಳಿಸಿದ್ರು ನನಗೆ. ಆಲ್ಮೋಸ್ಟ್ ಇದೆಲ್ಲ ಬನ್ನಿ ನೋಡಿ. ನಂತರ ಇದೊಂದು ಜಸ್ಟ್ ಟೆಸ್ಟಿಂಗ್ ಪರ್ಪಸ್ ಅಂತ ಮಾಡಿರೋದು. ನೋಡಿ ಇದು ನಂತರ ಇದೆಲ್ಲ ಟೆಸ್ಟಿಂಗ್ ಇದೆಷ್ಟು ಚಿಕ್ ಪೀಸ್ ಎಲ್ಲ ಸಾಲಿಡ್ ಆಗಿ ಬಂತ ಎಕ್ಸೈಸ್. ಇದು ಏನಂತ ಹೇಳಿದ್ರೆ ನಮ್ದು XYZ ಆಕ್ಸಿಸ್ ಇದೆಯಲ್ಲ ಅದರದ್ದು ಡೈಮೆನ್ಷನ್ ಹೇಗೆ ಕರೆಕ್ಟ್ ಟಾಲರೆನ್ಸ್ ಮೇಂಟೈನ್ ಮಾಡ್ಲಿಕ್ಕೆ ಅಂತ ಟೆಸ್ಟಿಂಗ್ ನಂತರನ ರನ್ ಮಾಡೋದು. ಸೊ ಆಲ್ಮೋಸ್ಟ್ ಎಲ್ಲ ಮಾಡಿದ್ದೇನೆ. ಅದಕ್ಕೆ ಎಂಟೈರ್ ಈ 3 ಅಂದ್ರೆ ಇದೊಂದು ಅಸೆಂಬ್ಲಿ ಪಾರ್ಟ್ ಇದೆ. ಅಸೆಂಬ್ಲಿ ಆದದ್ದು ಆಲ್ರೆಡಿ 2 ಪಾರ್ಟ್. ಅದು ಟೋಟಲಿ 4 ಪಾರ್ಟ್ ನಮಗೆ ಒಂದು ರೆಡಿ ಮಾಡಲಿಕ್ಕೆ, ಪ್ರಿಂಟ್ ಆಗಲಿಕ್ಕೆ ನನಗೆ ಆಲ್ಮೋಸ್ಟ್ 18 ಗಂಟೆ ತಗೊಂಡಿದ್ದೆ. ಯಾಕಂದ್ರೆ ಅದು ಸ್ಲೋ ಪ್ರೊಸೆಸ್ ಆದ್ರಿಂದ ಇಷ್ಟು ಟೈಮ್ ತಗೊಳ್ತದೆ. ಬಟ್ ಎಂಡಲ್ಲಿ ಬರುವ ಕಾಂಪೊನೆಂಟ್ ಮಾತ್ರ ಮಾರ್ವಲಸ್ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡುವಾಗ ಇದು ಮೋಲ್ಡ್ ಆದಾಗಿ ಕಾಣ್ತದೆ ಅಲ್ಲ. ನೋಡಿದ್ರ ಫ್ರೆಂಡ್ಸ್, ನಿಮ್ಗೆ 3D ಪ್ರಿಂಟರ್ ಅಂತ ಹೇಳಂತ ಗೊತ್ತಾಗಿರ್ಬೋದು ಇವಾಗ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಪ್ರೋತ್ಸಾಹ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಬಾಯ್ ಬಾಯ್.